ಹಾಯ್ ಎವ್ರಿವನ್, ವೆಲ್ಕಮ್ ಟು ನಮ್ಮ ಚಾನಲ್ ಬೆಂಗಳೂರು ಟು ಆಸ್ಟ್ರೇಲಿಯಾ. ನಮಗೀಗ ಇಲ್ಲಿ ಕ್ರಿಸ್ಮಸ್ ಹಾಲಿಡೇಸ್ ನಡೀತಾ ಇದೆ. ಆದರೆ ಸಿಡ್ನಿನಲ್ಲಿ ಕೋವಿಡ್ ಕೇಸಸ್ ತುಂಬಾ ಜಾಸ್ತಿ ಆಗಿರೋದ್ರಿಂದ ಏನೂ ಅಷ್ಟೊಂದು ಹೆಚ್ಚು ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗ್ತಿಲ್ಲ. ಬಟ್ ಹೆಲ್ತ್ ಎಕ್ಸ್ಪರ್ಟ್ಸ್ ಹೇಳ್ದಂಗೆ ಔಟ್ಡೋರ್ ಆ್ಯಕ್ಟಿವಿಟೀಸ್ ಸ್ವಲ್ಪ ರಿಲೇಟಿವ್ಲಿ ಸೇಫರ್. ಅದಕ್ಕೆ ಅಂತ ನಾವು ಇವತ್ತು ಒಂದು ಔಟಿಂಗ್ ಪ್ಲ್ಯಾನ್ ಮಾಡಿದ್ದೀವಿ. ಅದು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನು ನೋಡಿದ್ವಿ, ಏನೇನು ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಾವು ಹೋಗ್ತಿರೋ ಜಾಗ ಮಿನ್ನಮರ್ರಾ ರೈನ್ಫಾರೆಸ್ಟ್ ವಾಕ್ ಅಂತ. ಇದು ನಾವು ಇರೋ ನಾರ್ತ್ ವೆಸ್ಟರ್ನ್ ಸಿಡ್ನಿ ಸಬರ್ಬ್ಸಿಂದ 1-2 hours ಡ್ರೈವ್. ಸೊ ನೀವು ಮಿನ್ನಮರ್ರಾ ರೈನ್ಫಾರೆಸ್ಟ್ ವಾಕ್ ಮಾಡೋ ಪ್ಲ್ಯಾನ್ ಇದ್ದರೆ ನಮ್ಮದೊಂದು ಸಣ್ಣ ಟಿಪ್. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಆಸ್ಟ್ರೇಲಿಯಾದಲ್ಲಿ ಸಮ್ಮರ್ ಅಂದರೆ ತುಂಬ ಸೆಕೆ ಇರುತ್ತೆ. ಮಕ್ಕಳ ಜೊತೆ ಎಸ್ಪೆಷಲಿ ನೀವು ಈ ವಾಕ್ ಅಥವಾ ಈ ಔಟಿಂಗ್ ಪ್ಲ್ಯಾನ್ ಮಾಡೋದಿದ್ರೆ ನಮ್ಮ ಟಿಪ್ ಏನಪ್ಪ ಅಂದರೆ, ನೀವು ನಿಮ್ಮ ಡೇನ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿ. ನಾವು ಒಂದು 7:30-7:45 ಬೆಳಿಗ್ಗೆ ಅಷ್ಟೊತ್ತಿಗೆ ಮನೆ ಬಿಟ್ವಿ. ಸೊ 2 hours ಡ್ರೈವ್ ಮಾಡಿ ಮಿನ್ನಮರ್ರಾ ರೈನ್ಫಾರೆಸ್ಟ್ ವಾಕ್ ಸ್ಪಾಟ್ ಮುಟ್ಟಷ್ಟೊತ್ತಿಗೆ ನಮಗೆ ಒಂದು 9:30-9:45 ಹಾಗೆ ಆಯಿತು. ಇಟ್ ವಾಸ್ ಅ ವೆರಿ ಗುಡ್ ಟೈಮ್ ಟು ಸ್ಟಾರ್ಟ್. ಯಾಕಂದರೆ ಅಲ್ಲಿಂದ ಲೂಪ್ ವಾಕ್ 2 hours ಆಗುತ್ತೆ ಹೋಗಿ ವಾಪಸ್ ಬರೋಕ್ಕೆ. ಸೊ ಆ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ನಮಗೆ ಅಷ್ಟು ಸೆಕೆ, ಅಷ್ಟು ಬಿಸಿಲು ಅಂತ ಅನಿಸ್ಲಿಲ್ಲ. ಆಲ್ಸೋ ಬೇಗ ಹೋಗೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಪಾರ್ಕಿಂಗ್ ಸ್ಪಾಟ್ ಸಿಗೋಕ್ಕೆ ಕಷ್ಟ ಆಗಲ್ಲ. ಸೊ ಮಿನ್ನಮರ್ರಾ ರೈನ್ಫಾರೆಸ್ಟ್ ವಾಕ್ ಲೊಕೇಶನ್ ಎಂಟರ್ ಆಗ್ತಿದ್ದಂಗೆ ನಮಗೆ ವಿಸಿಟರ್ ಸೆಂಟರ್ ಕಾಣುತ್ತೆ. ಅಲ್ಲೇ ಪಕ್ಕದಲ್ಲೇ ಕಾರ್ ಪಾರ್ಕಿಂಗ್ ಸ್ಪಾಟ್ಸು ಅವೈಲೇಬಲ್ ಇದೆ. ಕಾರ್ ಪಾರ್ಕಿಂಗ್ಗೋಸ್ಕರ ನಾವು ಪಾರ್ಕಿಂಗ್ ಟಿಕೆಟ್ ತಗೊಂಡು ಡ್ಯಾಶ್ ಬೋರ್ಡ್ನಲ್ಲಿ ಡಿಸ್ಪ್ಲೇ ಮಾಡಬೇಕು. ಓಕೆ, ಸೊ ಈಗ ಇಲ್ಲಿ 2 ವಾಕ್ ಆಪ್ಷನ್ಸ್ ಇದೆ. ಒಂದು ಚಿಕ್ಕದು, ಇಟ್ಸ್ ಜಸ್ಟ್ ಅ ಸ್ಮಾಲ್ ಲೂಪ್ ವಾಕ್, ಅದನ್ನ ಈಸಿಯಾಗಿ ಕ್ವಿಕ್ ಆಗಿ ಮುಗಿಸ್ಬಿಡ್ಬೋದು. ಸೆಕೆಂಡ್ ಆಪ್ಷನ್ ಇರೋದು ಲಾಂಗರ್ ಲೂಪ್ ವಾಕ್. ಅದು ಸ್ವಲ್ಪ ಕಷ್ಟನೇ, ಯಾಕಂದರೆ ಮೆಜಾರಿಟಿ ಆಫ್ ದ ವಾಕ್ ಅಪ್ ಹಿಲ್ ಇದೆ. ಸೊ ತುಂಬ ಚಿಕ್ಕ ಮಕ್ಕಳು ಅಥವಾ ನಂತರ ಅಷ್ಟೊಂದು ಫಿಟ್ನೆಸ್ ಲೆವೆಲ್ ಇಲ್ಲದೆ ಇರೋರು ಅಟೆಂಪ್ಟ್ ಮಾಡಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗೆ ಅಂತ ಅಲ್ಲಿ ಮಾಡೋಕ್ಕೆ ಆಗಲ್ಲ, ನಡೆಯೋಕ್ಕೆ ಆಗಲ್ಲ ಅಂತಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಮತ್ತು ನನ್ನ ಮಕ್ಕಳಿಗೆ ಸ್ವಲ್ಪ ಕಷ್ಟ ಅನಿಸ್ತು ಅಪ್ ಹಿಲ್ ವಾಕ್. ಬಟ್ ಇಟ್ ವಾಸ್ ಸ್ಟಿಲ್ ಡೂಯಬಲ್ ಆ್ಯಂಡ್ ನಾವು ಕಂಪ್ಲೀಟ್ ಮಾಡಿದ್ವಿ. ಮಕ್ಕಳಿಗಿಬ್ರಿಗೂ ಅವ್ರವ್ರದ್ದೇ ಚಿಕ್ಕ ಚಿಕ್ಕ ಬ್ಯಾಕ್ ಪ್ಯಾಕಲ್ಲಿ ಒಂದೊಂದು ವಾಟರ್ ಬಾಟಲ್ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಪ್ಯಾಕ್ ಮಾಡಿದ್ವಿ. ಇನ್ನೊಂದು ಇಲ್ಲಿ ನಾನು ಟಿಪ್ ಶೇರ್ ಮಾಡೋದೇನೆಂದರೆ, ಏನಾದರೂ ಒಂದು ಮಸ್ಕಿಟೋ ರಿಪೆಲೆಂಟ್ ಅಥವಾ ಕ್ರೀಮ್ ಅಥವಾ ಪಾಪಾ ಕ್ರೀಮ್ ಆ ಥರದ್ದು ಏನಾದರೂ ಪ್ಯಾಕ್ ಮಾಡ್ಕೊಳ್ಳಿ. ಬಿಕಾಸ್ ನಾವು ನೋಡ್ದಂಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಮಸ್ಕಿಟೋಸ್ ಇದ್ವು ಆ್ಯಂಡ್ ನನ್ನ ಮಗನಿಗೆ ಪಾಪ ಕಾಲು ಕೈಗೆಲ್ಲ ಕಚ್ಚಿಬಿಡ್ತು. ಸೊ ನಮ್ಮ ಹತ್ರ ಪಾಪಾ ಕ್ರೀಮ್ ಇದ್ದಿದ್ದರಿಂದ ಸ್ವಲ್ಪ ಅಪ್ಲೈ ಮಾಡಿ ಅವನಿಗೆ ಸ್ವಲ್ಪ ರಿಲೀಫ್ ಸಿಕ್ತು.
ಬಟ್ ಅದೇನು ಅಷ್ಟು ದೊಡ್ಡ ವಿಷಯ ಅಲ್ಲ. ಇಟ್ ವಾಸ್ ಆಲ್ ರೈಟ್, ವಿ ಮ್ಯಾನೇಜ್ಡ್ ಇಟ್. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಈ ವಾಕ್ ಮಾಡುವಾಗ ಇಟ್ ವಾಸ್ ವೆರಿ ವೆರಿ ಬ್ಯೂಟಿಫುಲ್. ಆ ಕಡೆ ಈ ಕಡೆ ನೋಡ್ದಲ್ಲೆಲ್ಲ ಕಡೆ ಗ್ರೀನರಿ, ರೈನ್ ಫಾರೆಸ್ಟ್ ಫೀಲ್, ಮತ್ತು ಆ ಮಿನ್ನಮರ ರಿವರ್ ಹರಿಯುವಂಥ ಶಬ್ದ, ಆ ನೀರಿನ ಶಬ್ದ ಥ್ರೂ ಔಟ್ ದ ವಾಕ್ ನಮ್ಮ ಜೊತೆ ಆ ರಿವರ್ ಬರ್ತಾ ಇರೋಂಗೆ ಅನಿಸುತ್ತೆ. ಆ ಸೌಂಡ್ ಯಾವಾಗಲೂ ಕೇಳಿಸ್ತಾ ಇರುತ್ತೆ. ಇಟ್ ವಾಸ್ ವೆರಿ ವೆರಿ ಎಂಜಾಯಬಲ್. ನಾವು ಜಾಸ್ತಿ ನೋಡಿದ ಮರಗಳು ಸೀಡರ್ ಮರಗಳು ಅಂತ. ಈ ಮರಗಳು ತುಂಬ ಹಳೆ ಮರಗಳಂತೆ. ಎಷ್ಟು ದೊಡ್ಡ ಮರಗಳು, ಎಷ್ಟು ಉದ್ದಕ್ಕೆ ಆಕಾಶ ತನಕ ಬೆಳೆದಿತ್ತು ಗೊತ್ತಾ. ಮಕ್ಕಳಿಗಂತೂ ಇದನ್ನ ನೋಡಿ ತುಂಬ ಎಕ್ಸೈಟಿಂಗ್ ಅನಿಸ್ತು. ನೇಚರ್ ವಾಕ್ಗಳ ಮಜಾನೇ ಅದು. ಮಕ್ಕಳು ಒಂದಷ್ಟು ಕ್ವೆಶ್ಚನ್ಸ್ ಕೇಳ್ತಾರೆ. ನಾವು ಪೇಷಂಟ್ ಆಗಿ ನಮ್ಗೇನೇನು ಗೊತ್ತೋ ಅದೆಲ್ಲ ಆನ್ಸರ್ ಮಾಡಿಕೊಂಡು, ಈ ಮರ ನೋಡಿ ಹೆಂಗಿದೆ, ಆ ಇನ್ಸೆಕ್ಟ್ ಏನು, ಇದಿಲ್ಲಿ ಯಾಕೆ ಬಂತು, ಅದು ಏನು ಇದು ಏನು ಅಂತ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀವಿ. ಹೋಗ್ತಾ ನಾನು ಮುಂಚೆನೇ ಹೇಳಿದ್ನಲ್ಲ ಸ್ವಲ್ಪ ಅಪ್ ಹಿಲ್ ವಾಕ್ ಅಂತ, ಅದು ಸ್ಟಾರ್ಟ್ ಆಗ್ತಾ ಬಂತು. ಅಮ್ಮ ಸಾಕು ವಾಪಸ್ ಹೋಗೋಣ ಅಂತೆಲ್ಲ ಹೇಳ್ಕೊಂಡು ಬರ್ತಿದ್ದು ಮಕ್ಕಳಿಗೆ. ಇಲ್ಲ ಪರವಾಗಿಲ್ಲ ಬಾ, ಇನ್ನೊಂದು ಚೂರು ಅಲ್ಲಿ ಕೂತು ಮೇಲೆ ನಡೆಯೋಣ, ಇದೆಲ್ಲ ವಾಕ್ ಮುಗಿದ್ಮೇಲೆ ಐಸ್ ಕ್ರೀಮ್ ತಿನ್ನೋಣ ಅಂತೆಲ್ಲ ಬ್ರೈಬ್ ಮಾಡಿ ಹಂಗು ಹಿಂಗು ಮಾಡಿ ನಡ್ಕೊಂಡು ಹೋದ್ವಿ. ಬರೀ ಮಕ್ಕಳಿಗೆ ಅಂತಲ್ಲ, ನನಗೂ ಈ ಅಪ್ ಹಿಲ್ ವಾಕ್ ಸ್ವಲ್ಪ ಕಷ್ಟನೇ ಅನಿಸ್ತು. ಬಟ್ ಹಂಗೋ ಹಿಂಗೋ ಸ್ವಲ್ಪ ಸಾಕಪ್ಪ ಅಂದ್ಕೊಂಡು ಮೇಲೆ ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ನಮಗೆ ಸುಂದರವಾದಂಥ ವಾಟರ್ ಫಾಲ್ ಸೈಟ್ ಕಾಣಿಸ್ತು. ವಾಟರ್ ಫಾಲ್ ಒಳಗೆಲ್ಲ ಆದರೆ ಇಳಿಯೋ ಹಂಗಿಲ್ಲ ಇಲ್ಲಿ. ಬಟ್ ದೂರದಿಂದ ನಿಂತು ನೋಡಿ ಫೋಟೋಸ್ ಎಲ್ಲ ತಗೊಂಡು ಆ ಸೈಟ್ನ ಎಂಜಾಯ್ ಮಾಡಿ ಮತ್ತೆ ವಾಪಸ್ ನಮ್ಮ ವಾಕ್ನ ಸ್ಟಾರ್ಟ್ ಮಾಡಿದ್ವಿ. ಮೇಲ್ ಹತ್ತುವಾಗಿದ್ದು ನಂದು ಗ್ರಂಪಿ ಮೂಡು ಕೆಳಗಡೆ ಇಳಿಯುವಾಗ ಸ್ವಲ್ಪ ಗುಡ್ ಮೂಡ್ ಆಗಿ ಚೇಂಜ್ ಆಯಿತು. ಎಲ್ಲರೂ ನಕ್ಕೊಂಡು ಮಾತಾಡಿಕೊಂಡು ಆರಾಮವಾಗಿ ಕೆಳಗಡೆ ಇಳ್ಕೊಂಡು ಬಂದ್ವಿ. ಆದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಳಗಿಳಿಯುವಾಗ ಸ್ಟ್ರೈನ್ ಅನಿಸ್ತಂತೆ. ಯಾಕಂದರೆ ಕೆಳಗಿಳಿಯುವಾಗ ಸ್ವಲ್ಪ ಜಾಸ್ತಿ ಬ್ಯಾಲೆನ್ಸ್ ಮಾಡ್ಕೊಂಡು ಇಳಿಬೇಕಲ್ಲ, ಅದಕ್ಕೆ. ಸೊ ಫೈನಲಿ ನಾವು ನಮ್ಮ ಮಿನ್ನಮರ್ರ ರೈನ್ ಫಾರೆಸ್ಟ್ ವಾಕ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ. ವಾಕ್ ಮುಗಿದ್ಮೇಲೆ ನಾವು ಅಲ್ಲಿ ಹೆಚ್ಚೊತ್ತು ಇರಲಿಲ್ಲ, ಅಲ್ಲಿಂದ ಹೊರಟ್ವಿ. ಬಟ್ ಅದಾದಮೇಲೆ ನಿಮಗೆ ಬೇಕಿದ್ರೆ ಅಲ್ಲೇ ಪಕ್ಕದಲ್ಲಿ ವಿಸಿಟರ್ ಸೆಂಟರ್ ಹತ್ರ ಪಿಕ್ನಿಕ್ ಟೇಬಲ್ಸ್ ಆ್ಯಂಡ್ ಕೂತ್ಕೊಂಡು ತಿನ್ನೋಕ್ಕೆ ಎಲ್ಲ ಜಾಗ ಇದೆ, ಹಾಗೂ ಪಬ್ಲಿಕ್ ರೆಸ್ಟ್ ರೂಮ್ಸ್ ಕೂಡ ಇದೆ. ಸೊ
ಸೊ ಇವಾಗ ಮತ್ತೆ ವಾಪಸ್ ಮನೆ ಕಡೆಗೆ ಡ್ರೈವ್. ಒಟ್ನಲ್ಲಿ ನಾವೆಲ್ಲರೂ ಈ ಔಟಿಂಗ್ನ ತುಂಬಾ ಎಂಜಾಯ್ ಮಾಡಿದ್ವಿ. ಮನೆಯಲ್ಲೇ ಸುಮ್ಮನೆ ಕೂತ್ಕೊಂಡು ಬೋರು ಅಂತ ಹೇಳೋ ಬದಲು ಈ ವಾಕಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು.